ಒಂದು ಸೂಸೈಡ್ ಮಾಡ್ಕೊಳ್ಳೋ ಐಡಿಯಾ ಇದೆಯಲ್ಲ ಸರ್, ಅದನ್ನ ನಿಮ್ಮ ಮೈಂಡಿಂದ ತೆಗೆದಾಕ್ಬಿಡಿ ಸರ್. ಸರ್, ನಿಮ್ದು ಏನೇನು ಪ್ರಾಬ್ಲಮ್ ಇದೆ ಅದನ್ನ ನೀಟಾಗಿ ನನ್ನ ಹತ್ರ ಹಂಚ್ಕೊಳ್ಳಿ ಸರ್. ಇಬ್ರು ಸೇರ್ಕೊಂಡು ಏನಾದ್ರು ಮಾಡ ಅದರ ಬಗ್ಗೆ. ಸರ್, ಅದು ಅವಾಗ್ಲೇ ಫಾಸ್ಟ್ ಫಾರ್ವರ್ಡ್ ಅಲ್ಲಿ ಫಾಸ್ಟ್ ಅಮೌಂಟ್ ಹೋಗ್ಬಿಡ್ತು ಸರ್, ಅರ್ಥ ಆಗ್ಲಿಲ್ಲ. ಇನ್ನೊಂದ್ಸಲ ಹೇಳ್ಬಿಡಿ ಸರ್. ಹೇಳಿ ಸರ್. ನನಗೆ ಇಬ್ರು ಹೆಂಡತಿರು ಕೊಡು, ನನ್ನ ಮೊದಲನೇ ಹೆಂಡತಿ ನನ್ನ ಬಿಟ್ಟು ಹೋದ್ಲು, ಆದ್ರೆ ನನ್ನ ಎರಡನೇ ಹೆಂಡತಿ ನನ್ನ ಬಿಟ್ಟೇ ಹೋಗಲ್ಲ ಅಂತ ಲೆಕ್ಕಡು. ನನ್ನ ಮೊದಲ ಹೆಂಡತಿಗೆ ಡೈವರ್ಸ್ ಕೊಟ್ನಲ್ಲ, ನನ್ನ ಪಾಲ ಬಂದಿದ್ದು ಏನು ಗೊತ್ತೇನೋ, ಅವ್ರ ಅಪ್ಪ ಅಮ್ಮ ನೋಡ್ಕೊಳ್ಳೋ ಜವಾಬ್ದಾರಿ ಕಣ. ಪ್ರತಿ ಒಂದು ಬಾಗಿಲಿಂದ ಲಕ್ಷ್ಮಿ ನನ್ನ ಮನೆಯೊಳಗೆ ಬರ್ಲಿ ಅಂತ ಬೇಜಾನ್ ಬಾಗಿಲಿರೋ ಮನೆಯನ್ನು ತಗೊಂಡೆ ಕಣ. ಆದ್ರೆ ಆ ಬಾಗಿಲಿಂದ ಲಕ್ಷ್ಮಿ ಬರ್ಲಿಲ್ಲ ಕಣ, ನನ್ನ ಹೆಂಡತಿ ಕಡೆ ನೆಂಟರುಗಳೇ ಬರ್ತಾ ಇದ್ರು ಕಣ. ನನ್ನ ಆಫೀಸ್ ಬಾಸ್ ಇದನ್ನಲ್ಲ, ಸೋಮವಾರದಿಂದ ಶುಕ್ರವಾರದವರೆಗೂ ನನ್ನ ಮನೆಗೆ ಬೇಗ ಕಳಿಸ್ತಾನೆ ಇರ್ಲಿಲ್ಲ ಕಣ. ಆದ್ರೆ ಇದ್ದಾಳಲ್ಲ, ಶನಿವಾರ ಮತ್ತೆ ಭಾನುವಾರ ನನ್ನ ಮನೆಯಿಂದ ಆಚರಣೆ ಕಳಿಸ್ತಾ ಇರ್ಲಿಲ್ಲ ಕಣ. ಏನೇನ್ ಪ್ರಾಬ್ಲಮ್ಸ್ ಇದೆ ಸರ್ ನಿಮ್ಗೆ, ಏನೇನ್ ಪ್ರಾಬ್ಲಮ್ಸ್ ಇದೆ ಸರ್? ನಿಮ್ ಪ್ರಾಬ್ಲಮ್ಸ್ ಕೇಳಿಸ್ಕೊಂಡು ನನಗೆ ಒಂದ್ ಐಡಿಯಾ ಉಳಿದಿದೆ ಸರ್. ಏನಪ್ಪ ಏನೋ ಸರ್, ನಿಮ್ಮ ಎಲ್ಲಾ ಕಷ್ಟಗಳಿಗೆ ಒಂದು ಪರಿಹಾರ ಸರ್. ಹೌದೇನೋ, ಹೇಳು ಹೇಳು, ಬೇಗ ಹೇಳು. ಸೂಸೈಡ್ ಮಾಡ್ಕೊಳ್ಳಿ ಸರ್.